ಕೃಷ್ಣ ಜನಾರ್ದನ ಜನಾರ್ದನ ಕೃಷ್ಣ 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 ಪರಮಾತ್ಮ ವಾಸುದೇವನೇ ಪಾಲಿಸೋ ಜನಾರ್ದನ ವಾಸುದೇವನೇ ಪಾಲಿಸೋ ಕೃಷ್ಣ ರಕ್ಷಿಸಿದೆ ದೇವಾ ವಾಸುದೇವನೇ ಪಾಲಿಸೋ ಜನಾರ್ದನ ವಾಸುದೇವನೇ ಪಾಲಿಸೋ ಕೃಷ್ಣ ವಾಸುದೇವನೇ ಪಾಲಿಸೋ ಜನಾರ್ದನ ವಾಸುದೇವನೇ ಪಾಲಿಸೋ ಕೃಷ್ಣ ಪರಮಾತ್ಮ ಇದೋ ನಿನಗೆ ನಮಸ್ಕರಿಸುವೆನು. ಧರ್ಮನಂದನ ನಿನಗೆ ಮಂಗಳವಾಗಲಿ. ಧರ್ಮನಂದನ ಮತ್ತೊಮ್ಮೆ ಹೇಳುವೆನು, ಯುದ್ಧವನ್ನು ಮಾಡಿಕೊಂಡು ಬರಲು ಅಥವಾ ಸಂಧಿಯನ್ನೇ ಕಲ್ಪಿಸಿಕೊಂಡು ಬರಲು? ಪರಮಾತ್ಮ ಧರ್ಮನಂದನ ಕದನವು ಬೇಡ ಕೃಷ್ಣ ಶ್ರೀ ಕೃಷ್ಣ ಕದನವು ಬೇಡ ಕೃಷ್ಣ ಪರಮಾತ್ಮ ಕದನವು ಬೇಡ ಕೃಷ್ಣ ಶ್ರೀ ಕೃಷ್ಣ ಕದನವು ಬೇಡ ಕೃಷ್ಣ ಕದನವು ಬೇಡೆಂದು ಬೇಡುವೆ ಶ್ರೀ ಕೃಷ್ಣ. ಪರಮಾತ್ಮ
ಪರಮಾತ್ಮ. ಆ ದುರ್ಯೋಧನನು ನಿನ್ನ ಮಾತಿಗೆ ಗೌರವವನ್ನು ಕೊಡುವುದಾದರೆ ಸಂಧಿಯನ್ನು ಮಾಡಿಕೊಂಡು ಬನ್ನಿ. ಒಂದು ವೇಳೆ ಒಪ್ಪದಿದ್ದಲ್ಲಿ ನಿನ್ನ ಚಿತ್ತವಿದ್ದಂತೆ ಮಾಡಿಕೊಂಡು ಬರಬೇಕೆಂದು ಬೇಡಿಕೊಳ್ಳುವೆ ಪರಮಾತ್ಮ. ನಿನ್ನಿಷ್ಟದಂತಾಗಲಿ ನಿನ್ನಿಷ್ಟದಂತಾಗಲಿ ಧರ್ಮನಂದನ. ಸಂಧಿಯ ವಿಚಾರದಲ್ಲೇ ಕಡೆಯದಾಗಿ ನಮ್ಮ ಅಭಿಪ್ರಾಯವನ್ನು ತಿಳಿಸಿ ಹೋಗಲು ಬಂದಿರುವವು. ಚಿಕ್ಕಂದಿನಿಂದಲೂ ನಮಗೆ ಬಹು ವಿಧವಾದ ಕ್ಲೇಶವನ್ನು ಉಂಟು ಮಾಡಿದ ಆ ದೂರ್ತರಾದ ಕೌರವರೊಡನೆ ನಮಗೆ ಸಂಧಿಯು ಸಂಬಂಧವಿತ್ತು. ದೇವ, ನನಗೂ ಸಂಧಿಯು ಬೇಕಾಗಿಲ್ಲ. ಹಾಗಾದರೆ ನಿಮ್ಮ ಅಗ್ರಜನಾದ ಧರ್ಮರಾಯನ ಎದುರಿನಲ್ಲಿ ಸಂಧಿಗೆ ಏತಕ್ಕಾಗಿ ಒಪ್ಪಿಕೊಂಡಿರಿ? ದೇವ, ನೆರೆದ ಸಭಾ ಮಧ್ಯದಲ್ಲಿ ಅಗ್ರಜನ ಮಾತನ್ನು ಏತಕ್ಕೆ ನಿಲ್ಲಿಸಿದೆ? ಅವನ ಮತ್ತೆ ಬೇರೆ ಇಲ್ಲ. ಸಂಧ್ಯಾ ವಿಚಾರದಲ್ಲಿ ಕಡೆಯದಾಗೆ ನಮ್ಮ ಅಭಿಪ್ರಾಯವನ್ನು ತಿಳಿಸಿ ಹೋಗಲು ಬಂದಿರುವೆವು. ದೇವ, ಏಕೆ ಏನು ಅರಿಯದವನಂತೆ ನಟಿಸುತ್ತಿರುವೆ? ಆ ನೀಚನಾದ ಕರ್ಣನ ಶಿರಸ್ಸನ್ನು ಈ ಭೂಮಿಯ ಮೇಲೆ ಚಿಮ್ಮಿಸುವುದನ್ನು ನೀನೇ ನೋಡುವೆ ಅಂತೆ. ದೇವ, ನೀನು ಬಲ್ಲೆ ಎಂದು ಶಪಥ. ದೇವ, ನೀನು ಬಲ್ಲೆ ಎನ್ನ ಶಪಥ. ಮರವೇಕೆ ಸರಿ ಬಿಡು ದೇವ. ದೇವ, ನೀನು ಬಲ್ಲೆ ಎನ್ನ ಶಪಥ. ಮರವೇಕೆ ಸರಿ ಬಿಡು ದೇವ. ವೈರಿ ಕರ್ಣನ ಶಿರವನ್ನು ತರಿದಿಡಲೆ. ವೈರಿ ಕರ್ಣನ ಶಿರವನ್ನು ತರಿದಿಡಲೆ. ವೈರಿ ಕರ್ಣನ ಶಿರವನ್ನು ತರಿದಿಡಲೆ. ವೈರಿ ಕರ್ಣನ ಶಿರವನ್ನು ತರಿದಿಡಲೆ. ದರೆಯಳಿಗಲೆಂತು ತನುವನ್ನು ತರಿತ ಸಮರದಿ ವಿನಾಶ ಸಂಗೊಳಿ ಪಾಪಕರ ಕೌರವರ ಸಮವಲವ. ದೇವ, ನೀನೇ ಬಲ್ಲೆ ಎನ್ನ ಶಪಥ. ಮರವೇಕೆ ಸರಿ ಬಿಡು ದೇವ. ದೇವ, ನಮ್ಮನ್ನು ಸಂರಕ್ಷಿಸತಕ್ಕವನು ನೀನಾಗಿದ್ದು ಈಗ ನನ್ನ ಪ್ರತಿಜ್ಞೆಗೆ ಬೆಲೆಯನ್ನು ಅರಿತಿದ್ದು ಈಗ ಸಂಧಿಯನ್ನು ಮಾಡಿಕೊಂಡು ಬರುವೆನೆಂದು ಏಕೆ ಹೇಳುತ್ತಿರುವ ಪರಮಾತ್ಮ? ಇದಕ್ಕೆ ನಿಮ್ಮ ಅಗ್ರಜನು ಒಪ್ಪುವನೋ? ಆತನಿಗೆ ತಿಳಿಯದಂತವನಲ್ಲ ಆ ಕಾರ್ಯವನ್ನು ಮಾಡಿ ಬರಬೇಕೆಂದು ಬೇಡಿಕೊಳ್ಳುತ್ತಿರುವನು. ಆಗಲಿ. ಹಾಗಾದರೆ ಮುಂದಿನ ಯೋಚನೆ ಭಯಂಕರವಾದ ಯುದ್ಧ, ಘೋರವಾದ ಸಮರ ಆಗಲಿ. ಯುದ್ಧಕ್ಕೆ ಬೇಕಾದ ಸನ್ನಾಹಗಳನ್ನು ಸಿದ್ಧಪಡಿಸಿಕೊಳ್ಳಿ. ಇವರಿಬ್ಬರಿಗೂ ಸಹೋದರಿಯ ಉಪದೇಶವು ಬಹಳ ಚೆನ್ನಾಗಿರುವುದು. ಪರಮಾತ್ಮ, ನನ್ನ ಸಂಕಟವನ್ನು ಸ್ವಲ್ಪವಾದರೂ ಗಮನಿಸದಿರುವ ಆ ಧರ್ಮರಾಯನ ಮಾತನ್ನು ಕೇಳಿಕೊಂಡು ಬರಬೇಡವೆಂದು ನನ್ನ ಸೆರಗೊಡ್ಡಿ ಬೇಡಿಕೊಳ್ಳುವೆನು. ಸಹೋದರಿ, ಅಣ್ಣ. ಏತಕ್ಕೆ ಚಿಂತಿಪೆ ಸೋದರಿ, ಸಾಕಿನ್ ಭಯ ಬಿಡು ಸೋದರಿ. ತಂಗಿ, ಏತಕ್ಕೆ ಚಿಂತಿಪೆ ಸೋದರಿ,
ಅಣ್ಣ. ಕುರುರರ ಸಭೆಯಲ್ಲಿ ದುರುಳ ದುಶಾಸನನು ಸೀರೆಯ ಸೆಳೆವಾಗ ಮೊರೆ ಇಡುತ್ತಾ. ಸಹೋದರಿ ಅಣ್ಣ. ಕುರುರರ ಸಭೆಯಲ್ಲಿ ದುರುಳ ದುಶಾಸನನು ಸೀರೆಯ ಸೆಳೆವಾಗ ಮೊರೆ ಇಡುತ್ತಾ. ಪರೆಯೋ ಕೃಷ್ಣನೆಂದು ಅರಿತ ಕ್ಷಣವೇ. ಸಹೋದರಿ ಅಣ್ಣ. ಪರೆಯೋ ಕೃಷ್ಣನೆಂದು ಅರಿತ ಕ್ಷಣವೇ ವರದಾನಾಗಿ ಬಂದು ಸಲಹಿದನಲ್ಲವೇ. ಸಹೋದರಿ ವರದಾನಾಗಿ ಬಂದು ಸಲಹಿದನಲ್ಲವೇ. ಏತಕ್ಕೆ ಚಿಂತಿಪೆ ಸೋದರಿ, ಸಾಕಿನ್ ಭಯ ಬಿಡು ಸೋದರಿ. ತಂಗಿ ಸಹೋದರಿ, ಸರ್ವ ಪ್ರಯತ್ನದಿಂದಲೂ ಆ ದುರ್ಯೋಧನನ್ನು ಕೆರಳಿಸಿ ಕೋಪವನ್ನು ಹೆಚ್ಚಿಸಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನು ಕಲ್ಪಿಸಿಕೊಂಡು ಬರುವೆನು. ದೇವ, ಆ ಬಣಗಳಾದ ಕೌರವರೆಂಬ ತಲೆಯ ರಾಶಿಗೆ ನಮ್ಮ ಈ ಭೀಮಾರ್ಜುನ ಕ್ರೋಧಾಗ್ನಿಯನ್ನು ತಪ್ಪದೆ ಹಚ್ಚಿಕೋ. ಇದಾ ನಿನಗ ಅನಂತ ನಮಸ್ಕಾರಗಳು. ಈಗಲೀಗ ನಿನ್ನ ಮನಸ್ಸಿಗೆ ನೆಮ್ಮದಿ ಆಯಿತೆ. ನಿಮ್ಮ ಒಣ ಪರಾಕ್ರಮ ಈಗಲ್ಲ, ಮುಂದೆ ತಾನೇ ಗೊತ್ತಾಗುವುದು. ನಡೆ ನೋಡೋಣ. ಸೀಳಿವೆ ಗುರುಗಳು ನೀಚಿರ್ರ. ಮದವ ಮುರಿದು ಬಡಿವೆ ನವರು, ಮದವ ಮುರಿದು ಬಡಿವೆ ನವರು. ಸೀಳಿವೆ ಗುರುಗಳು ನೀಚಿರ್ರ. ದುಷ್ಟ ಕೌರವರ ಅಡ್ಡಿ ಬೇಡ.